ಇವತ್ತು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೆನ್ನೆ ದಿನ ಬಹುಶಃ ತಾವೆಲ್ಲ ಮಾಧ್ಯಮದಲ್ಲಿ ನೋಡಿರಬಹುದು ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂತ ಭೋಜೇಗೌಡರು ಪ್ರತಿಕ್ರಿಯೆ ಕೊಟ್ಟರು ಸೋ ನಾನು ಒಂದು ಮಾತಾಡಲಿಕ್ಕೆ ಇಷ್ಟಪಡ್ತೀನಿ ಒಬ್ಬ ಜನಪ್ರತಿನಿಧಿಯಾಗಿ ಇವತ್ತು ನಾವು ತೂಕುವಾಗ ಮಾತನಾಡಬೇಕಾಗುತ್ತದೆ ಮಾತನಾಡಬೇಕಾದ್ರೆ ರಾಜಕೀಯವಾಗಿ ನೀವು ಯಾವ ತರ ಬೇಕಾದರೂ ಮಾತನಾಡಿ ಪ್ರಶ್ನೆ ಅದಲ್ಲ ಆದರೆ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಅಂತಕಂತ ವಿಚಾರನೂ ಬೇಕರೆ ಬದಿಗಿಟ್ಟಿ ಮಾತಾಡುವ ಇವತ್ತು ಮನುಷ್ಯ ಮನುಷ್ಯನಿಗೆ ಬೆಲೆ ಕೊಡ್ತಕ್ಕಂತದ್ದು ಫಸ್ಟ್ ಕಲ್ತ್ಕೊಳ್ಳಬೇಕಾಗುತ್ತದೆ ಇಲ್ಲಾಂದ್ರೆ ನಾವು ಸಮಾಜಕ್ಕೆ ಏನು ಸಂದೇಶ ಕೊಡ್ತೀವಿ ಅಂತ ನಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ ನೆನ್ನೆ ದಿನ ಅವರು ಮಾಧ್ಯಮದಲ್ಲಿ ಮಾತಾಡಿದ್ದನ್ನ ನಾನು ಬಹಳ ಸೂಕ್ಷ್ಮ ಗಮನಿಸಿದೆ ನಿಜಕ್ಕೂ ಕೂಡ ಅವರ ಸಂಸ್ಕೃತಿ ಏನು ಅಂತಕಂತದ್ದನ್ನ ನಾವು ಅರ್ಥ ಮಾಡ್ಕೊಳ್ಳಬಹುದು ಅಷ್ಟೇ ಈಗ ನಮ್ಮ ನಾಯಕರು ಅವರು ಏನು ಅಪವಾದ ಮಾಡ್ತಾ ಇದ್ದಾರೆ ಇವತ್ತು ನೆನ್ನೆ ಅದ ಯಾವುದು ಮನೆ ಕ್ಲಿಯರ್ ಮಾಡಿಲ್ಲ ಅಂತಕಂತ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ನಮ್ಮ ನಾಯಕರು ಸುಮಾರು 7 8 ವರ್ಷ ಆಗಿದೆ ಅವರು ಅಲ್ಲಿ ಕಾಲಿಟ್ಟಿ ಈಗ ಕಳೆದ 15 20 ವರ್ಷದಿಂದ ಮಾಧ್ಯಮದ ಸ್ನೇಹಿತರು ತಾವೆಲ್ಲ ನೋಡಿದಿರಿ ಆ ಮನೆಗೆ ತಾವೇನು ಹೊಸದಲ್ಲ ಮೇಕ್ರಿ ಸರ್ಕಲ್ ನಲ್ಲಿ ಕುಮಾರಣ್ಣ ಅವರು ವಾಸವಾಗಿದ್ರು ಅಂದ್ರೆ ಒಂದು ಗೆಸ್ಟ್ ಹೌಸ್ ರೀತಿ ಅದನ್ನ ಆಗ ಯೂಸ್ ಮಾಡ್ತಾ ಇದ್ದಂತದ್ದು ಎಲ್ಲರಿಗೂ ಗೊತ್ತಿರತಕ್ಕಂತ ವಿಚಾರ ಈಗ ಅವರು ಕಳೆದ 3 4 ದಿನಗಳ ಹಿಂದೆ ಅಷ್ಟೇ ವಿಷಯ ನಮಗೆ ಮುಟ್ಟಿಸಿದ್ರು ಇಲ್ಲ ಈ ರೀತಿ ಕ್ಲಿಯರ್ ಮಾಡ್ಕೊಡಿ ಈ ತರ ನಮಗೆ ಮನೆ ಬೇಕಾಗುತ್ತೆ ಅಂತ ವಿಷಯ ಗೊತ್ತಾಗ್ತಾ ಇದ್ದಂಗೆ ನಮ್ಮ ಹುಡುಗರುಗಳು ಆಕ್ಚುಲಿ ನಿಜ ಹೇಳಬೇಕು ಅಂದ್ರೆ ನನ್ನ ಸುತ್ತಮುತ್ತ ನನಗೋಸ್ಕರ ಕೆಲಸ ಮಾಡತಕ್ಕಂತ ಹುಡುಗರುಗಳು ಅಲ್ಲಿ ವಾಸ ಆಗಿದ್ರು ಯಾರು ಇರಲಿಲ್ಲ ಅಂತ ಆಮೇಲೆ ಕೆಲವೊಂದಷ್ಟು ನನ್ನ ಶೂಟಿಂಗ್ ಮೆಟೀರಿಯಲ್ ಕೂಡ ಇತ್ತು ನೆನ್ನೆ ತಾವೆಲ್ಲ ಗಮನಿಸಿದ್ದೀರಿ ಅದರಲ್ಲಿ ಈಗ ನಮ್ಮ ಹುಡುಗರುಗಳೆಲ್ಲ ಕೋವಿಡ್ ಬಂದಂತ ಕಾರಣ ಎಲ್ಲ ಊರುಗಳಿಗೆ ಹೋಗಿದ್ರು ಈಗ ಅದೇನು ಬೀಗ ಹಾಕಿದ್ರು ಕಳೆದ 15 ವರ್ಷದಿಂದ ಆ ಬೀಗ ಏನಿತ್ತು ಆ ಬೀಗನ ಒಡೆದಿ ಒಳಗಡೆ ಇರತಕ್ಕಂತ ಎಲ್ಲ ಬೀಗಗಳನ್ನ ಒಡೆದಿ ಸಾಮಾನ್ಯ ಎಲ್ಲ ಚಿಲ್ಲಪಿಲ್ಲಿ ಮಾಡಿರೋದನ್ನ ನೆನ್ನೆ ದೃಶ್ಯಾವಳಿ ತಾವೇ ತೋರಿಸಿದ್ರಿ ಮಾಧ್ಯಮದಲ್ಲಿ ಈಗ ನಮ್ಮ ಹುಡುಗರು ಬಂದು ಕೇಳಿದ್ದಕ್ಕೆ ಏಕಾಏಕಿ ಮಾತುಕತೆ ನಡೆದಿದೆ ಆದರೆ ದೊಡ್ಡ ಮಟ್ಟದಲ್ಲಿ ಏನು ಜಗಳ ಮತ್ತೆ ರಂಪಾಟ ಏನು ಆಗಿಲ್ಲ ಅದನ್ನ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಪಾಪ ಅವರು ದೊಡ್ಡವರು ಇದ್ದಾರೆ ಅವರ ಬಗ್ಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡೋದಿಲ್ಲ ಈಗ ಅವರು ವಸ್ತು ಅವರು ವಾಪಸ್ ಕೇಳ್ತಾ ಇದ್ದಾರೆ ತಪ್ಪೇನಿಲ್ಲ ನಾವು ಖುಷಿ ಖುಷಿಯಾಗಿ ಕೊಡ್ತಾ ಇದ್ದೇವೆ ಅಷ್ಟೇ ಬೇರೆ ಇನ್ನೇನು ಇದರಲ್ಲಿ ಗೊಂದಲ ಸೃಷ್ಟಿ ಮಾಡತಕ್ಕಂತದ್ದು ಏನು ಆ ಗಿಫ್ಟೇನೋ ಮಾಡಿದ್ರು ಕುಮಾರ್ ಸ್ವಾಮಿಗೆ ಏನೋ ಒಂದು ಮಾತು ನೋಡಿ ಇವತ್ತು ಅದರ ಬಗ್ಗೆ ಚರ್ಚೆ ಬೇಡ ಸರ್ ಯಾಕೆಂದ್ರೆ ಪಾಪ ಅವರು ಬಹಳ ಆತ್ಮೀಯವಾಗಿದ್ರು ನಮ್ಮ ನಾಯಕರ ಜೊತೆ ಒಂದು ಟೈಮ್ ಅಲ್ಲಿ ತಮಗೆಲ್ಲರಿಗೂ ಗೊತ್ತಿರತಕ್ಕಂತ ವಿಚಾರ ಬಹುಶಃ ಇವತ್ತು ಈ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಆದರೆ ರಾಜಕಾರಣದಲ್ಲಿ ಇವತ್ತು ಅವರು ಬೆಳಿಲಿಕ್ಕೆ ನಮ್ಮ ನಾಯಕರದ್ದು ಕೊಡುಗೆ ಇದೆ ಬಹುಶಃ ನಾವು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಆದರೆ ನೆನ್ನೆ ದಿನ ಬಹುಶಃ ಅವರೇನೋ ಹೇಳಿರ್ಬೋದು ಈಗ ನಮ್ಮ ಬಗ್ಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಖಿಲ್ ಇನ್ನು ಹುಡುಗ ಅಂತಕ್ಕಂತ ಒಂದು ವಿಚಾರ ಹೇಳಿದ್ರು ಅಂತ ನಾನು ಕೇಳ್ಪಟ್ಟೆ ನಾವು ಹುಡುಗಾನೆ ನಾನೇನು ಅಪ್ಪ ಅಲ್ಲ ವಯಸ್ಸಾಗಿಲ್ಲ ನಾನು ಇನ್ನೂ ಚಿಕ್ಕ ಹುಡುಗನೇ ಆದರೆ ನಾನು ಹೇಳೋದು ಈ ರೀತಿ ಅವರು ಮಾತನಾಡ್ತಾರಲ್ಲ ಮಾತನಾಡಬೇಕಾದ್ರೆ ದಯವಿಟ್ಟು ಸಮಾಜಕ್ಕೆ ನಾವೇನು ಸಂದೇಶ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ ಯಾಕೆಂದರೆ ಏಕವಚನದಲ್ಲಿ ಮಾತಾಡೋದಿದೆಯಲ್ಲ ನಿಜಕ್ಕೂ ಕೂಡ ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನಾವೆಲ್ಲ ಒಂದು ರೀತಿ ಆಲೋಚನೆ ಮಾಡಬೇಕಾಗುತ್ತೆ ಒಂದು ಬಾರಿ